ಸುಡುತ್ತಿದೆ. ಹೊಲದಲ್ಲಿ ದೊಡ್ಡ ದೊಡ್ಡ ಗಿಡಗಳನ್ನು ಕಡಿದು ನನಗೆ ಸುಸ್ತಾಗಿದೆ. ಪಾರ್ವತಿ, ಕುಡಿಯಲು ಸ್ವಲ್ಪ ನೀರು ತೆಗೆದುಕೊಂಡು ಬಾ. ತೆಗೆದುಕೊಳ್ಳಿ, ನೀರು ಕುಡಿದು ದಾಹ ತೀರಿಸಿಕೊಳ್ಳಿ. ಈಗ ಸಮಾಧಾನ ನೋಡು ಪಾರ್ವತಿ. ನೀನು ನೀರು ಕೊಟ್ಟರೆ ಹಾಲು ಕುಡಿದಂತೆ, ನೀನು ಹಾಲು ಕೊಟ್ಟರೆ ಅಮೃತವಲ್ಲೇ ಕುಡಿದಂತೆ. ಹೊಗಳಿಕೆ ಸಾಕು. ನಮ್ಮ ಎರೆ ಹೊಲದಾಗ ಹೆಸರು ಬೆಳೆ, ತೊಗರು ಬೆಳೆಯನ್ನು ಹಾಕಿದ್ದೀವಿ. ಆ ಬೆಳೆ ಚೆನ್ನಾಗಿದೆ ತಾನೆ? ಏನಂತ ಹೇಳಲಿ ಪಾರ್ವತಿ? ಏನಂತ ಹೇಳಲಿ? ಯಾರೋ ಪಾಪಿಷ್ಟರು ಮಲಕಲ ತನಕ ಬಂದ ಚಿಲ್ಲದಂತ ಬೆಳೆಯನ್ನು ರಾತ್ರಿ ಅಡಿಗೆ ಹೋಗಿದ್ದಾರೆ ಪಾರ್ವತಿ. ಇವ್ರಿ ಇದ್ದೀನಿದು ಬೀಜ ಗೊಬ್ಬರ ತಂದು ಬಿತ್ತನೆ ಮಾಡಿದ್ರಿ. ಕೈಗೆ ಬಂದಿರೋ ತುತ್ತು ಬಾಯಿಗೆ ಬರದ ಅಂತ ಆಗಿ ಹೋಯ್ತಲ್ಲ ಪಾರ್ವತಿ. ಇನ್ನು 2 ತಿಂಗಳು ಕಳೆದಿದ್ದರೆ ಚಿನ್ನದಂತ ಬೆಳೆಯು ರಲ್ಲದಂತ ಬೆಳೆಯೊಳಗಿರುತ್ತೆ. ಸ್ವಾಮಿ, ಲೇ ಮಗಳ ರಂಗೇಗೌಡ, ಖಂಡಿತ ಇದು ನಿನ್ನ ಕೆಲಸವೆಂದು ನನಗೆ ಚೆನ್ನಾಗಿ ಗೊತ್ತು. ನೋಡಿ, ಆ ರಂಗೇಗೌಡನಂತ ಗೋಮುಖ ವ್ಯಾಘ್ರಗಳಿರೋವರೆಗೂ ಹೆಣ್ಣಿನ ಶೀಲಕ್ಕೆ, ರೈತರ ಮನೆತನಕ್ಕೆ ತೊಂದರೆ ತಪ್ಪಿದಲ್ಲ ರೀ. ಲೇ ಮಗಳ ರಂಗೇಗೌಡ, ನನ್ನ ಹೊಲದ ಬೆಳೆಯನ್ನು ಅರಗಿಸಿ ಬಿಟ್ಟೆನೆಂದು ಬಹಳಷ್ಟು ಖುಷಿ ಪಡಬೇಡ. ನನ್ನ ದೈವ ಮಂತ್ರದಿಂದ ನಿನ್ನ ಕುತಂತ್ರ ಬುದ್ಧಿಗೆ ಕಡಿವಾಣ ಹಾಕಿ ಬಿಡುವೆ. ಈ ನಮ್ಮ ಕಷ್ಟವನ್ನು ಕೇಳದೆ ಕಣ್ಣು ಮುಚ್ಚಿಕೊಂಡು ಸುಮ್ಮನೆ ಕುಳಿತುಕೊಂಡಿದ್ಯಾ? ಆ ರಂಗೇಗೌಡನಿಗೆ ತಕ್ಕ ಶಿಕ್ಷೆಯನ್ನು ಕೊಡುತ್ತೀವರೇ. ಹುಟ್ಟಿಸಿದ ಶಿವ ಹುಲ್ಲು ಬಯಸಲಾರ. ಸಂಕಟ ಬಂದಾಗ ವೆಂಕಟರಮಣನೇ ಗತಿ ಎನ್ನುವ ಹಾಗೆ ಭಕ್ತರನ್ನು ರಕ್ಷಿಸಿ ದುಷ್ಟರನ್ನು ಶಿಕ್ಷಿಸುತ್ತಾನೆ ತಂದೆ ನೀಲಕಂಠ. ಮಳೆ ಇಲ್ಲದೆ ಎಷ್ಟೋ ಬಡವರು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ಬರಗಾಲದ ಬೌಡಿಯಲ್ಲಿ ಭೂಮಿ ತತ್ತರಿಸಿ ಹೋಗಿದೆ. ಅದೇ ರೀತಿ ಕರುಣ ಎಂಬ ಮಾರಿಗೆ ಇಡೀ ಜಗತ್ತೇ ತತ್ತರಿಸಿ ಹೋಗಿದೆ ಪಾರ್ವತಿ. ಇಡೀ ಜಗತ್ತೇ ತತ್ತರಿಸಿ. ಆ ಕರೋನಾ ಅಷ್ಟೊಂದು ಭಯಾನಕ ಮಹಾಮಾರಿ ರೋಗವೇನ್ರಿ. ನಮ್ಮ ಊರಲ್ಲಿರೋ ಎಲ್ಲಾ ಜನರು ಬಾಯಿಗೆ ಮಾಸ್ಕ್ ಹಾಕಿಕೊಂಡು ವ್ಯಾಕ್ಸಿನ್ ಹಾಕಿಸಿಕೊಳ್ಳುತ್ತಿದ್ದಾರೆ. ಬಬಲಾದಿ ಸದಾಶಿವ ಮುತ್ತಾರು ಹೇಳಿದ ಮಾತು ಖರೆ ಆಯಿತು ಪಾರ್ವತಿ. ಎಲ್ಲರ ಬಾಯಿಗೆ ಬಾಜಾಳಿಗೆ ಬರುತ್ತವೆ ಎಂಬ ಸಂದೇಶವನ್ನು ಅಲ್ಲದೆ ಬರೆದು ಸಾರಿ ಹೇಳಿದ್ದಾರೆ. ಅವರು ಹೇಳಿದಂತೆ ಎಲ್ಲರ ಬಾಯಿಗೆ ಮಾಸ್ಕ್ ಬಂದೇ ಬಿಟ್ಟು. ಆ ಅಜ್ಜರ ಆಡಿದ ಮಾತು ಬರೆದ ಲಿಖಿತ ಎಂದಿಗೂ ಸುಳ್ಳಾಗುವುದಿಲ್ಲ ರೀ. ಬಬಲಾದಿ ಭಗವಂತ ಸದಾಶಿವ ಮುತ್ಯಾರು ಸಿದ್ಧಿ ಪುರುಷರು, ಅವತಾರಿ ಪುರುಷರು, ಸಾಕ್ಷಾತ್ ದರಿಗಿಳಿದು ಬಂದ ಭಗವಂತ ಶಿವನ ಸ್ವರೂಪಿ ನಮ್ಮ ಬಬಲಾದಿ ಸದಾಶಿವ ಮುತ್ಯಾರು. ಹೌದ್ರಿ, ನಾವು ಕೂಡ ನಾಳೆ ಬಬಲಾದಿಗೆ ಹೋಗಿ ಆ ಮುತ್ಯಾರ ದರ್ಶನ ಪಡೆದುಕೊಂಡು ಬರೋಣ. ಶೀತಿ ಮಣಿ ಸಿಕ್ಕಂತೈತಿ,
ಬಬಲಾದಿ ಬಬ್ಬಿ ಹೊಡಿತೈತಿ ಎಂದು ಅಂದೇ ಅಬ್ಬರಿಸಿ ಹೇಳಿದ್ದಾರೆ. ಹರವ ಹಾವಿನ ಗಂಡ, ಉರುವ ಕಿಚ್ಚಿನ ಗಂಡ, ಮಾಮೂ ಗಂಡ, ಬೆಂಕಿ ಬಬಲಾದಿ ಸದಾಶಿವ ಮುತ್ತಾಡ ದರ್ಶನ ಪಡೆದು ಧನ್ಯರಾಗೋಣ. ಅಲ್ಲ ರೀ, ಕಡು ಬಡವರಿಗೆ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಫ್ರೀ ಆಗಿ ಬೋರ್ ಕೂಡಿಸ್ತಾರೆ, ಕುಂಡಿಸ್ಕೊಡ್ತಾರೆ ಅಂತ ಹೇಳಿದ್ರಿ. ಅದಕ್ಕೆ ನೀವು ಕೂಡ ಅರ್ಜಿ ಹಾಕ್ತೀನಿ ಅಂತ ಹೇಳಿದ್ರಿ, ಏನಾಯ್ತು? ಪಾರ್ವತಿ, ನಮ್ಮ ಹೊಲಕ್ಕೆ ಬೋರು ಹೊಡಿಸಿಕೊಳ್ಳಿ ಎಂದು ಮಂಜೂರಾಗಿ ಬಂತು ಪಾರ್ವತಿ. ಆ ಕುತಂತ್ರಿ ರಂಗೇಗೌಡ ನನ್ನ ಹೆಸರು ತೆಗೆಸಿ ಅವನ ಹೊಲಕ್ಕೆ ಬೋರು ಹೊಡಿಸಿದ. ಎಲೆಕ್ಷನ್ ಟೈಮ್ದಾಗ ನಮ್ಮ ಮನೆಯವ್ರಿಗೂ ಬಂದು ನಿಮ್ಮ ಊರಿಗೆ ನೀರಿನ ವ್ಯವಸ್ಥೆ ಮಾಡ್ತೀವಿ, ನಿಮ್ಮ ಮಕ್ಕಳಿಗೆ ಒಳ್ಳೆಯ ಉದ್ಯೋಗವನ್ನು ಕೊಡಿಸ್ತೀವಿ ಅಂತ ಸುಳ್ಳು ಹೇಳಿ ಮಳ್ಳು ಮಾಡಿ ಆರಿಸಿ ಬರ್ತಾರೆ ರಾಜಕೀಯ ವ್ಯಕ್ತಿಗಳು. ಮೊದಲು ಕೊಟ್ಟು ಕಿತ್ತು ತಿನ್ನುವ ರಣಹದ್ದುಗಳಂದ್ರೆ ಅದು ರಾಜಕೀಯ ಮಾತ್ರ. ರೈತ ಮತ ಬಾಂಧವರೇ, ನೋಟಿಗಾಗಿ ಆಸೆ ಪಡೆದೆ ಸತೀಶಣ್ಣ ಜಾರಕಿಹೊಳಿ ಅಂತ ಒಬ್ಬ ಒಳ್ಳೆ ವ್ಯಕ್ತಿಗೆ ಓಟ್ ಹಾಕಿ ಆರಿಸಿ ತನ್ನಿ ಅಂದಾಗಲೇ ಈ ನಮ್ಮ ಗ್ರಾಮ ಉದ್ಧಾರವಾಗುವುದು. ರಂಗೇಗೌಡನಂತ ಉಗ್ರ ವ್ಯಾಘ್ರ ರಾಜಕಾರಣಿ ಇರುವ ತನಕ ಈ ನಮ್ಮ ಗ್ರಾಮ ಎಂದಿಗೂ ಸುಧಾರಿಸುವುದಿಲ್ಲ. ಮಾಡಿದ್ದುಂಡೋ ಮಾರಯ್ಯ, ರೈತರ ಶಾಪ ಅವನಿಗೆ ತಟ್ಟದೆ ಬೀಳಾರದು. ಪಾರ್ವತಿ ಬಾಯಲ್ಲಿ ಏನ್ ಹುಡುಗಾಟ ಸರಿ ದೂರ ಮೈತ್ ಬರೋಲ್ಲ, ಸರಿ ಇದೆ ಕಡೆ. ಏನ್ ನಿಮ್ ಚಲ್ಲಾಟ ಕೈಯಾರ ಕೊಡ್ಲೆ? ಪಾರ್ವತಿ, ನಾವು ಮದುವೆಯಾಗಿ 10 ವರ್ಷ ಕಳೆದರೂ ಮಡಿಲಲ್ಲಿ ಮಗುವಿನ ಜೋಗುದ ಲಾಲಿ ಕೇಳುವ ಭಾಗ್ಯ ಆ ಭಗವಂತ ಬರದಂತ ಕಾಣುತ್ತೆ. ತಾಯಿ ಲಕ್ಷ್ಮೀ ದೇವಿ ಪ್ರತಿನಿತ್ಯ ನಾ ನಿನಗೆ ಪೂಜೆ ಮಾಡಿ ಕೈ ಮುಗಿದು ಬೇಡಿಕೊಂಡರೂ ಕೂಡ ನಿನಗೆ ಕರುಣೆ ಎನ್ನುವುದೇ ಇಲ್ವಾ ತಾಯಿ? ನೋಡಿದೀಯಾ ಪಾರ್ವತಿ, ನಿನ್ನ ಸಂಕಟ ನಿನಗೆ ಹೆಚ್ಚಾಗುತ್ತದೆ. ಅದನ್ನು ಬಿಡುವ ಹಠ ಇದೇ ಸುಂದರ ಸಮಯದಲ್ಲಿ ಒಂದು ಪ್ರೇಮ ಗೀತೆಯನ್ನು ಆಡೋಣ. ಹೌದೌದು, ಆ ರವಿಚಂದ್ರನ ಹಂಗ ರಸಿಕಾ ನೀವು ಪ್ರೇಮ ಲೋಕಕ್ಕೆ ಹೋಗುನು ಬರ್ರಿ. ಹೆಣ್ಣು ಮಕ್ಕಳಿಗೆ ಎಲ್ಲವೂ ಗೊತ್ತಿರ್ತಾನೆ. ಗೊತ್ತಿರ್ತೈತಿ, ಗಂಡ ಮಕ್ಕಳಿಗೆ ಏನೋ ಗೊತ್ತಾರ. ಏನ್ ಪಾಪ ನೀ ಪಾಪಚ್ಚಿಗಳು. ಅದನ್ನ ಗುಬ್ಬಚ್ಚಿ ಒಂದು ಪ್ರೇಮ ಗೀತೆಯನ್ನು ಆಡು. ಬಾಗಿಲಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ. ಬಾಗಿಲಲಿ ಚಂದ್ರಮುಖಿ, ಆ ಚಂದ್ರಮುಖಿ ಸೋದರಿ ಪ್ರೇಮ ಸಖಿ. ಒಲವಿನ ಹೃದಯದ ಕಣ್ಣೀರಲ್ಲಿ ಅಭಿಷೇಕವಾಡಿದಳು, ಅದರಲ್ಲಿ ಉದಯಿಸಿ ಹೊಸ ಹೊಸ ಆಸೆಗೆ ಪೂರ್ತಿ ನೀಡಿದಳು. ಮನಸ್ಸಿಗೆ ಕಲ್ಯಾಣವೇ ಶರಣ ಮಲ್ಲಂಗದಿ ಪ್ರಣಯಕ್ಕೆ ಸೋಪಾನವೇ.
ಮೈದಾನಗಳು ನೀಡಿತು ಇಂದು ನಮಗೆ ಸಂಗತ ಈ ಮಾತಿಗೆ ಸಂತಸ್ತರ ಮಾಡಲಾಯಿತು ಸಾಕ್ರಿ ನೋಡ ಪಾರ್ವತಿ, ನನಗೆ ರೈತ ಸಂಘದ ಮೀಟಿಂಗ್ ಇದೆ. ನಾನು ಹೊರಗಡೆ ಹೋಗ್ತೇನೆ. ಮನೆಯಲ್ಲಿ ಒಬ್ಬಳೇ ಇರುವಿಯಾ? ಟಾಟಾ. ಬೇಗ ಬರ್ರಿ. ಟಾಟಾ. ಈ ರಂಗೇಗೌಡನ ರಂಗಿನಾಟ ರಾಜಕೀಯದಲ್ಲಿ ಚದುರಂಗದಲ್ಲಿ ಅಲ್ಲ, ನನ್ನ ಪಟ್ಟದರ್ಶಿ ಪಾರ್ವತಿ ಅಂಗಿನ ಅರಮನೆಯಲ್ಲಿ. ಪಾರ್ವತಿ, ನನ್ನ ಮುದ್ದು ಗೊಂಬೆ ಪಾರ್ವತಿ, ಬಾರೆ ಬೇಗ ಹೊರಗಡೆ. ಯಾರವರು? ಓಹೋ, ಆ ಗರ್ಭ ಶ್ರೀಮಂತ ರಂಗೇಗೌಡರು ನಮ್ಮ ಮನೆಗೆ ಬರಲು ಕಾರಣ ಏನು ಅಂತ ಕೇಳಬಹುದಾ? ಪಾರ್ವತಿ, ಬಡತನದಲ್ಲಿ ಬಯಲಿ ಬಂದು ಬೇಸತ್ತು ಬೇಜಾರಿನಲ್ಲಿರುವೆ. ನನ್ನ ಅರಮನೆಗೆ ಹುಟ್ಟಾಗಿ ಬಾ. ಸುತ್ತರು ಸುಡುದಾರ ಶಾಸ್ತಿಗೆ ನಿನ್ನ ಪಟ್ಟದರ್ಶಿ ಮಾಡುವೆ. ಏ ಗೌಡ, ಬಾಯಿ ಬಿಗಿ ಹಿಡಿದುಕೊಂಡು ಮಾತನಾಡು. ನಾನೀಗ ಪರರ ಸೊತ್ತು ಪಾಷಾಣಕ್ಕೆ ಸಮಾನ ಅಂತ ನೀನು ಕೇಳಿಲ್ಲವೇ? ಪಾರ್ವತಿ, ನಿನ್ನ ಕಂಡಾಕ್ಷಣ ನನ್ನ ಕಣ್ಣಿಗೆ ನಿದ್ದಿಲ್ಲ, ನನ್ನ ಮನಸ್ಸು ಸೋತಿಲ್ಲ. ನಿನ್ನ ಮುದ್ದಾಡಬೇಕಂತ ಬೈದ್ದನಂತೆ ಹುಚ್ಚನಾಗಿ ಎಲ್ಲಾಡ್ತಿರುವೆ. ನನ್ನ ಮನದಿಚ್ಛೆ ಸುಲಭ ಬಾರೆ. ಲೂಸ್ ಮಾತು ಹೇಳಿ ಕಾಮದ ಬೀಜ ಬಿತ್ತಲು ಬಂದಿದ್ದಾದ್ರೆ ನಿನ್ನ ಹೈ ವೋಲ್ಟೇಜ್ ಬೀಜನ ಕಿತ್ತು ಹಾಕುತ್ತಾರೆ ನನ್ನ ಮೈದುನರು. ತಲೆ ಮೇಲೆ ಕೆಂಪು ರೋಜಾ ಇಟ್ಕೊಂಡು ಹುಡುಗರ ಮನಸ್ಸು ಸೀಜು ಮಾಡುವ ಕಾಲೇಜ್ ಕನ್ಯಾ ಮನೆಗಾನೆ ಬಿಟ್ಟಿಲ್ಲ. ಇನ್ನು ಗರತಿ ಅಂತ ಪೋಜು ಕೊಡೋ ಪಡ್ಡೆ ಹುಡುಗಿ ಪಾರ್ವತಿ, ನಿನ್ನ ಬಿಡ್ತೇನೋ ಅದು. ಏ ಗೌಡ, ಈ ಊರಿನ ಜನ ನಿನ್ನ ದೇವರು ಅಂತ ತಿಳಿದುಕೊಂಡಿದ್ದಾರೆ. ನೀನು ಮಾಡುವ ನೀಚ ಕೆಲಸ ಅವರಿಗೆ ಗೊತ್ತಾದ್ರೆ ಚಾವರಿಗೆ ಕಟ್ಟಿ ಹಾಕಿ ಚಪ್ಪಲಿ ಏಟಿನಿಂದ ಹೊಡೆಯುತ್ತಾರೆ ಈ ಸಮಾಜದ ಜನ.
ದೇವರು ದೇವರಂತ ಗಂಡನಿದ್ದರು ಹಣದ ಆಸೆಗೆ ಮತ್ತೊಬ್ಬ ಮಿಂಡನ ಜೊತೆ ಮಲಗುವ ಬಂಡು ರಂಡರಿಷ್ಟಿಲ್ಲ ಪಾರ್ವತಿ. ಈ ನಿನ್ನ ಹಾಳು ಸಮಾಜದಲ್ಲಿ ದೇವರು ದೇವರು ಅಂತ ಅಂತೀಯಲ್ಲ, ಶಿವನಿಗೆ ಗಂಗೆಯೂ ಬೇಕು, ಗೌರಿಯೂ ಬೇಕು. ಅಷ್ಟೇ ಅಲ್ಲ ಪಾರ್ವತಿ, ಶ್ರೀಕೃಷ್ಣನಿಗೆ ರುಕ್ಮಿಣಿ ಬೇಕು, ರಾಧನು ಬೇಕು. ಹೇಗೋ ನನಗೆ ನೀ ಬೇಕೇ ಬೇಕು. ಏ ರಂಗೇಗೌಡ, ನಿನ್ನ ಕಾಮದ ಹುಚ್ಚು ಆಸೆಯನ್ನು ಬಿಟ್ಟು ಹೊರಟೋಗು. ಇಲ್ಲವಾದ್ರೆ ನನ್ನ ಮೈದನರು ನಿನ್ನ ತಲೆ ತೆಗೆದು ಫುಟ್ಬಾಲ್ ಆಡುತ್ತಾರೆ, ಎಚ್ಚರ. ಸುತ್ತಲೂ ಯಾರೂ ಇಲ್ಲದ ಸಮಯ ಸಾಧಿಸಿ ಬಂದಿರುವ ಸಾಧ್ವಿ ಶಿರೋಮಣಿ, ಬೇಗ ನನ್ನ ಒಳಗೆ ಬಿಡು ಪಾರ್ವತಿ ಪ್ರಿಯಾಮಣಿ. ನಿನಗಾಗಿ ತೆರೆದಿರುವೆ ನನ್ನ ಹೃದಯ ಸಿಂಹಾಸನದ ಅರಮನೆ. ಬಾರೇ ಬಾ. ಹಣದ ಆಸೆಗಾಗಿ ನನ್ನ ಹೆಂತನವನು ಮಾರಿಕೊಳ್ಳೋ ಹೇಸಿ ಹೆಣ್ಣು ನಾನಲ್ವೋ? ರಂಗೇಗೌಡ, ದಯವಿಟ್ಟು ನನ್ನ ಬಿಟ್ಟು ಇಲ್ಲಿಂದ ಹೊರಟೋಗು. ಪಾರ್ವತಿ, ರೊಕ್ಕ ಬೇಕನ್ ಕೇಳ, ಕೊಡ್ತೇನೆ. ಬೇಕಾದೈತೆ ಬಂಗಾರ ಬೇಕನ್ ಕೇಳ, ಇಸ್ರೇಲ್ ಬೇಕಾದ ಅಡಿಪಿದೈತೆ ತಗೊಂಡಾಗ. ಆದ್ರ ಇವತ್ತು ನೀ ನನ್ನಕ್ಕಾಗಲೇಬೇಕು ಪಾರ್ವತಿ. ಜೀನ್ಸ್ ಪ್ಯಾಂಟ್ ತೊಟ್ಟು ಕಾಲೇಜ್ ಕಲಿಯುವ ಕನ್ಯಾ ಮನೆಗೇನೆ ಬಿಟ್ಟಿಲ್ಲ. ಇನ್ನು ಗಂಡನೇ ದೇವರು ದೇವರು ಅನ್ನುವ ನಿನ್ನ ಬಿಡ್ತೇನ ನೆವರ್. ಯೌವನದ ಪ್ರಾಯ ಸರಿಸಿ ಹೊಸ ಗಾಯ ಮಾಡಿ ಬಿಡುವೆ. ನಿನ್ನ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನಾನಿನ್ನ ತಂಗಿ ಅಂತ ತಿಳಿದುಕೊಂಡು ದಯವಿಟ್ಟು ನನ್ನನ್ನು ಬಿಟ್ಟು ಬಿಡು. ತಂಗಿ, ಅಕ್ಕ ಪಕ್ಕದಲ್ಲಿ ಇರುವವರನ್ನ ಅಕ್ಕ ತಂಗಿ ಅಂತ ತಿಳಿದರೆ ನಮ್ಮದು ತೊಕ್ಕು ಹಿಡಿದಿಲ್ಲೇ ಪಾರು. ಬೇಗನೆ ಒಲಿದು ಬಂದರೆ ನಿನಗೆ ಪುತ್ರ ಭಾಗ್ಯ, ಇಲ್ಲವಾದರೆ ನಿನ್ನ ಗಂಡನನ್ನು ಸಾಯಿಸಿ ನಿನ್ನ ಸೌಭಾಗ್ಯ ಕೊತ್ತುಕೊಳ್ಳುವೆ. ಬಾರೇ ಬಾ. ಬೇಡಿಗೌಡ್ರಿ, ದಯವಿಟ್ಟು ನನ್ನ ಗಂಡನ ಮಾತ್ರ ಏನು ಮಾಡಬೇಡಿ. ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಹಾಗಂತ ಹೇಳಿ ನಿನಗೆ ಹೆದರ್ತಿ ಅಂತ ತಿಳಿದುಕೊಂಡಿದೆಯೇನೋ? ನಿನ್ನಲ್ಲಿ ನಿಜವಾಗ್ಲೂ ತಾಕತ್ತಿದ್ದಿದ್ದೇ ನಿಜವಾದ್ರೆ ನನ್ನ ಗಂಡನನ್ನು ಮುಟ್ಟಿ ನೋಡು. ನಿನ್ನ ಮಟ್ಟ ಹಾಕೋದಕ್ಕೆ ನನ್ನ ಗಂಡ ಹುಲಿ ಅಂತ ಇಬ್ಬರು ತಮ್ಮಂದಿರನ್ನು ಸಾಕಿದ್ದಾನೆ. ಹೆಣ್ಣಿಗೆ ಹಠ ಇರಬಾರ್ದು, ಗಂಡಿಗೆ ಚಟ ಇರಬಾರ್ದು. ಸೊಕ್ಕಿನ ಹೆಣ್ಣೆ ಪಾರ್ವತಿ, ನನ್ನ ತೋಳ ತೆಕ್ಕೆಗೆ ಬಂದು ಸುಖವನ್ನು ಸುವೆಯ ಇಲ್ಲ ಹೊತ್ತು ನೋಡಿ ಹೊರತ ಹಾಕಿ ಅತ್ಯಾಚಾರ ಎಸಗಿ ಬಿಡ್ಬೇಕಾ? ನೋಡು, ನೀ ನನ್ನ ಶೀಲವನ್ನು ಹಾಳು ಮಾಡಲು ಮನಸ್ಸು ಮಾಡಿದ್ದೆ ನಿಜವಾದ್ರಿ ನನ್ನ ಮೈದನವರ ಕೈಯಲ್ಲಿ ನಿನ್ನ ಮರಣ ಆಗಿ ಹೋಗುವುದು ಖಂಡಿತ. ಪಾರ್ವತಿ, ಕಣ್ಣಿಗೆ ಮಸ್ತ್ ಕಾನೂನಿನ ಬೆಸ್ತನೆ ಬಲೆ ಬೀಸಿ ನಿನ್ನ ಯೌವನ ಸುಸ್ತು ಮಾಡಿ ನನ್ನ ಕಾಮದ ಹಸ್ತದಿಂದ ನಿನ್ನ ಕೆರೆಗೆ ಮೀನ ಚಿಗಿಸಲೇಬೇಕು. ಬಾರೇ ಬಾ. ಕಂಡೇ ಎಂದು ಕಾಣದ ಕೈಲಾಸ ಪಾರ್ವತಿ,
ಶೀಲ ಕಳೆದುಕೊಂಡ ನಿನಗೆ ವನವಾಸ ಇನ್ನು ಮುಂದೆ ಸಾಕೆನ್ನಿಸಬೇಕಪ್ಪ ಈ ರಂಗೇಗೌಡನ ಸಹವಾಸ. ಬರ್ತೀನಿ ಹೆಣ್ಣೆ, ಇಂದಿಗೆ ಪೂರ್ತಿ ಆಯ್ತು ನಾ ಕಂಡ ಕನಸು. ಬರ್ತೀನಿ ಹೆಣ್ಣೆ, ಬಾಯ್ ಬಾಯ್. ಈ ಚದುರಂಗದಾಟ ಕೊನೆಯಾಯಿತೇ ಅರಿಯದ ಪಾಪ. ದೇವ್ರಿ, ಹೀಗೆ ತಡೆದುಕೊಳ್ಳಲಿ ಸಂಕಟವನ್ನು. ನಾನು ಯಾವ ಜನ್ಮದಲ್ಲಿ ಪಾಪ ಮಾಡಿದೆ ಅಂತ ಅವನ ಕಾಮಕ್ಕೆ ನನ್ನನ್ನು ಬಲಿ ಪಶು ಮಾಡಿಬಿಟ್ಟೆ. ಆದ್ರೆ ಶೀಲ ಕಳೆದುಕೊಂಡು ಸೂಳಿ ಪಟ್ಟ ಕಟ್ಟಿಕೊಂಡು ಈ ಸಮಾಜದಲ್ಲಿ ನಾನು ಬದುಕಬಾರ್ದು. ಇಲ್ಲ, ನಾನು ಬದುಕಲೇಬಾರ್ದು. ಇಲ್ಲ, ಆ ನೀಚನನ್ನು ಮಟ್ಟ ಹಾಕೋವರೆಗೂ ನಾನು ಸಾಯಲೇಬಾರ್ದು. ಆ ನೀಚನ ಸರ್ವನಾಶ ನನ್ನ ಕೈಯಿಂದಲೇ ಆಗಬೇಕು. ಹೌದು, ಅಲ್ಲಿವರೆಗೂ ನಾನು ಮಾತ್ರ ಸಾಯುವುದಿಲ್ಲ. ಇಲ್ಲ ಇಲ್ಲ